हलो स्टूडेंट्स स्वामी ट्यूटोरियल्स के स्वागत विद्यार्थिगळे इंदु नावु घटक 11 त्रिकोणमितीय प्रस्तावने अभ्यास 11.2 ರಲ್ಲಿ ಬರುವ ಪ್ರಶ್ನೆ ಸಂಖ್ಯೆ 1 ರ ರೋಮನ್ ನಂಬರ್ 1 ರೋಮನ್ ನಂಬರ್ 2 ಮತ್ತು ರೋಮನ್ ನಂಬರ್ 3 ರ ಸಮಸ್ಯೆಗಳನ್ನು ಬಿಡಿಸೋಣ ವಿದ್ಯಾರ್ಥಿಗಳೆ ಮೊದಲಿಗೆ ಪ್ರಶ್ನೆ ಸಂಖ್ಯೆ 1 ರಲ್ಲಿ ಏನು ಕೇಳಿದ್ದಾನೆ ಅನ್ನೋದನ್ನು ತಿಳಿದುಕೊಳ್ಳಿ ಕೆಳಗಿನವುಗಳನ್ನು ಕಂಡುಹಿಡಿಯಿರಿ ಅದರಲ್ಲಿ ರೋಮನ್ ನಂಬರ್ 1 sin 60 ಡಿಗ್ರಿ ಇಂಟು cos 30 ಡಿಗ್ರಿ प्लस साइन 30 डिग्री इंटू कॉस 60 डिग्री बेले कंडी परिहार विद्यार्थी बेले तकोण साइन 60 डिग्री अरे रूट 3/2 इंटू कॉस 30 डिग्री बेले कूड़ा रूट 3/2 आगे प्लस साइन 30 डिग्री बेले 1/2 इंटू कॉस 60 डिग्री बेले कूड़ा 1/2 आगे इक्वल टू मुंदिन हंतली ना इन गुणिसोण रूट 3 इंटू रूट 3 3 बरतदे 2 इंटू 2 4 बढ़ता है रूट 3/2 इंटू रूट 3/2 3/4 रूट 3 इंटू रूट 3 स्क्वायर रूट ऑफ 9 आता स्क्वायर रूट ऑफ 9 इक्वल टू 3 2 इंटू 2 4 प्लस 1/2 इंटू 1/2 1/4 बढ़ता है इक्वल टू इवेर कूड़ी बे भिन्न राशि रूप संख्य छेद आगे इले नाक इतना लस नाक आगे छेद सेम लस अदे आगते अंश अब हेगे इटकोलू 3+1 इक्वल टू 3+1 4 4/4 इक्वल टू 1 नाकु नाकु कैंसल बरते विद्यार्थी वो नेनपिटी एर भिन्न राशिया छेद अस अलग नोड़ू अदे आगे अल्ले नाक इन लस नाक आग अंशू हेगे बरको थ्री रे वन 3+1 ओके 3+1 4 आगते बै 4 कैंसल बरते नेक्स्ट रोमन नंबर एर के हमोण रोमन नंबर एर नोड़ी 2 tan² 45° प्लस cos² 30° माइनस sin² 60° देन बिड़सोण परिहार टू हेगदेड़ोण इले tan 45 अरे इंटू 1 इले टू इवेर मध्य चिन्ह गुणाक चिन्ह टैन 45 अरे 1 tan² 1² प्लस cos 30° बेले रूट 3/2 इले स्क्वायर होल स्क्वायर हाकोण माइनस sin 60° बेले कूड़ा रूट 3/2 आगे स्क्वायर होल स्क्वायर हाकोण मुंदिन हंत नोडि विद्यार्थी गमनिसि इले प्लस रूट 3/2 होल स्क्वायर माइनस रूट 3/2 होल स्क्वायर कैंसल आगते याकंद्रे सेम वंदे पद इवे सेम इवे अवुगळ चिन्हेगळु विरुद्ध इवे सेम इद्दु चिन्हे विरुद्ध इद्दाग अवु कैंसल आगुत्तदे 2 इंटू 1 स्क्वायर अंद्रे 1 वर्ग 1 2 2 tan स्क्वायर 45 डिग्री प्लस cos स्क्वायर 30° माइनस sin स्क्वायर 60° इदर बेले 2 आगुत्तदे विद्यार्थिगळे रोमन नंबर 3 क्के होगोण रोमन नंबर 3 एनिदे नोडि cos 45° बै sec 30° प्लस cosec 30° बेले बिडिसोण cos 45° बेले एनिदे 1/√2 बै sec 30° बेले 2/√3 प्लस cosec 30° बेले 2 ईग मुंदिन हंत ई 1/√2 हागे इडोण होल डिवाइड बै 2/√3 प्लस 2 ಇವೆರಡನ್ನ ಕೂಡಿಸಬೇಕಾಗಿದೆ ಇದು ಭಿನ್ನ ರಾಶಿ ಇದೆ ಒಂದು ಭಿನ್ನ ರಾಶಿ ಮತ್ತು ಒಂದು ಪೂರ್ಣಾಂಕಗಳ ಸಂಕಲನ ಅಥವಾ ವ್ಯವಕಲನ ಮಾಡುವಾಗ ಆ ಭಿನ್ನ ರಾಶಿಯ ಛೇದ ಲಸ್ ಆಗಿರುತ್ತೆ ಅಂದ್ರೆ ಇಲ್ಲಿ ಭಿನ್ನ ರಾಶಿ 2/√3 ಇದು ಭಿನ್ನ ರಾಶಿ ರೂಪದಲ್ಲಿ ಇದೆ ಇದು ಪೂರ್ಣಾಂಕ ಇದೆ ಒಂದು ಭಿನ್ನ ರಾಶಿ ಮತ್ತು ಒಂದು ಪೂರ್ಣಾಂಕ ಕೂಡುವಾಗ ಆ ಭಿನ್ನ ರಾಶಿಯ ಛೇದ ಲಸ್ ಆಗಿರುತ್ತೆ ಅಂದ್ರೆ √3 ಲಸ್ ಆಗುತ್ತೆ ಅದರ ಅಂಶ 2 ಹಾಗೆ ಇಡೋಣ ಪ್ಲಸ್ ಈ ಓರೆ ಗುಣಾಕಾರ √3 ಇಂಟು 2 ಮಾಡಿದಾಗ 2√3 ಬರುತ್ತೆ ವಿದ್ಯಾರ್ಥಿಗಳೇ ಇದನ್ನ ಸುಲಭವಾಗಿ ನೀವು ಅರ್ಥ ಮಾಡ್ಕೊಬಹುದು ಒಂದು ಭಿನ್ನ ರಾಶಿ ಮತ್ತು ಒಂದು ಪೂರ್ಣಾಂಕಗಳ ಸಂಕಲನ ಮಾಡುವಾಗ ಆ ಭಿನ್ನ ರಾಶಿಯ ಛೇದ ಲಸ ತೆಗೆದುಕೊಳ್ಳಬೇಕಿತ್ತು ಅಂದ್ರೆ ಇಲ್ಲಿ ಭಿನ್ನ ರಾಶಿ 2/√3 ಇದೆ ಇದರ ಛೇದ √3 ಇದೆ ಲಸ √3 ಆಗಿರುತ್ತೆ ಅದರ ಅಂಶ ಹಾಗೆ ಇಡಬೇಕು ಅಂದ್ರೆ ಇಲ್ಲಿ 2 ಹಾಗೆ ಇಡೋಣ ಪ್ಲಸ್ ಹೀಗೆ ಓರೆ ಗುಣಾಕಾರ ಮಾಡಬೇಕು √3 ಇಂಟು 2 ಮಾಡಿದಾಗ 2√3 ಬರುತ್ತೆ ಈಗ ಮುಂದಿನ ಹಂತದಲ್ಲಿ ಈ 1/√2 ಅನ್ನು ಹಾಗೆ ಬರೆದಿಟ್ಕೊಳ್ಳೋಣ ಇದು ಹೋಲ್ ಡಿವೈಡ್ ಬೈ ಇದು ಇಂಟು ಮಾಡೋಣ ಆಗ ಇದರ ಕೆಳಗಡೆ ಇರತಕ್ಕಂತದ್ದು ಅದರ ವಿಲೋಮ ಅಂದ್ರೆ 2 + 2/√3 / √3 ಇದೆ ಇದರ ವಿಲೋಮ
root 3 by 2 plus 2 root 3 ಆಗುತ್ತದೆ ಇಲ್ಲಿ 1 by root 1 ಹಾಗೆ ಬರೆದಿಟ್ಕೊಂಡು ಇದು whole divided by the into ಮಾಡಿದಾಗ ಇದು ವಿಲೋಮ ತಗೋಬೇಕು ಅಂದ್ರೆ ಇದು c by d ಇದ್ದು d by c ರೂಪಕ್ಕೆ ಬರುತ್ತದೆ ಅಂಶ ಅಂಶ ಮತ್ತು ಛೇದ ಛೇದ ಗುಣಿಸಿದಾಗ 1 into root 3 root 3 ಆಗುತ್ತದೆ divided by root 2 ಲಿಂದ 2 plus 2 root 3 ಗೆ ಗುಣಿಸಿದಾಗ root 2 into bracket 2 plus root 3 ಬರುತ್ತದೆ ಈಗ ಮುಂದಿನ ಹಂತ ಇದು root 3 ಅನ್ನು ಹಾಗೆ ಇಡೋಣ divided by ಈ root 2 ಲಿಂದ bracket ನಲ್ಲಿ ಇರತಕ್ಕಂತ ಪದಗಳಿಗೆ ಗುಣಿಸೋಣ ಹಾಗೆ ಏನಾಗುತ್ತೆ ನೋಡಿ root 2 into 2 ಮಾಡಿದಾಗ 2 root 2 ಬರುತ್ತೆ ಇದರ ಸಹಗುಣಕ ಏನಲ್ಲೋ 1 ಇದ್ದಾಗ 1 into 2 2 ಆಗುತ್ತದೆ root 2 into 2 ಮಾಡಿದಾಗ 2 root 2 2 root 2 plus root 2 into 2 root 3 ಮಾಡಿದಾಗ root 2 into root 2 root 3 root 6 ಆಗುತ್ತೆ 2 3 is 6 root 2 into root 3 root 6 ಇದು 2 ಹಾಗೆ ಇಡೋಣ ಅಂದ್ರೆ 2 root 6 ಇದರ ಸಹಗುಣಕ ಏನು ಇಲ್ಲ ಅಂದ್ರೆ 1 ಇದ್ದಾಗ 1 into 2 ಮಾಡಿದಾಗ 2 ಆಗುತ್ತೆ root 2 into root 3 root 6 ಆಗುತ್ತೆ ಈಗ ಮುಂದಿನ ಹಂತ root 3 by 2 root 2 plus 2 root 6 ಇದನ್ನ ಹಾಗೆ ಬರೆದಿಟ್ಕೋಣ into ಇಲ್ಲಿ ಛೇದ ಇದನ್ನ 2 root 6 ನ ಅಕರ್ಣಿ ಕಾರಕ 2 root 2 ಇಲ್ಲಿ ಪ್ಲಸ್ ಇದೆ ಮೈನಸ್ ಆಗುತ್ತದೆ 2 root 6 ಓಕೆ ಸ್ಟೂಡೆಂಟ್ಸ್ a plus b ನ ಅಕರ್ಣಿ ಕಾರಕ a minus b ಇಲ್ಲಿ 2 root 2 plus 2 root 6 ಇದೆ ಇದರ ಅಕರ್ಣಿ ಕಾರಕ 2 root 2 minus 2 root 6 ಆಗುತ್ತೆ ಇಲ್ಲಿ ಪ್ಲಸ್ ಇದ್ರೆ ಮೈನಸ್ ತಗೋಬೇಕು ಮೈನಸ್ ಇದ್ರೆ ಪ್ಲಸ್ ತಗೋಬೇಕು ಈಗ ಇದೆ ಇದರ ಅಕರ್ಣಿ ಕಾರಕನ ಗುಣಿಸೋದು ಮತ್ತೆ ಭಾಗಿಸಬೇಕು ಅಂದ್ರೆ ಸೇಮ್ ಇಲ್ಲಿ ಮೇಲ್ಗಡೆ ಏನು ಬರುತ್ತೆ ಅದನ್ನೇ ಕೆಳಗಡೆ ಬರ್ಕೋಬೇಕು 2 root 2 minus 2 root 6 ಅಂದ್ರೆ ಇಲ್ಲಿ ಛೇದ ಏನು ಇರುತ್ತೆ ಇದರ ಅಕರ್ಣಿ ಕಾರಕದಿಂದ ಗುಣಿಸಬೇಕು ಮತ್ತು ಭಾಗಿಸಬೇಕು ಈಗ ಮುಂದಿನ ಹಂತ ಗಮನಿಸಿ ವಿದ್ಯಾರ್ಥಿಗಳೇ ಈ root 3 ಲಿಂದ ಈ ಬ್ರಾಕೆಟ್ ನಲ್ಲಿ ಇರತಕ್ಕಂತ ಪದಗಳಿಗೆ ಗುಣಿಸೋಣ root 3 into 2 root 2 ಮಾಡಿದಾಗ 2 root 6 ಬರುತ್ತೆ ಹೇಗೆ ನೋಡಿ ಇದರ ಸಹಗುಣಕ 1 1 into 2 ಮಾಡಿದಾಗ 2 ಆಗುತ್ತೆ root 3 into root 2 ಮಾಡಿದಾಗ root 6 ಆಗುತ್ತೆ ಈಗ ಪ್ಲಸ್ into ಮೈನಸ್ ಮೈನಸ್ root 3 into 2 root 6 ಮಾಡಿದಾಗ ಇದರ ಸಹಗುಣಕ 1 ಇದೆ ಇದರ ಸಹಗುಣಕ 2 ಇದೆ 1 2 2 ಇತ್ತು root 3 into root 6 root 18 3 ಆಗಲೇ 18 ನೋಮೆ ನೋಡಿ ಈ root 3 ಲಿಂದ 2 root 2 ಗುಣಿಸಿದಾಗ 2 root 6 ಆಗುತ್ತೆ 3 2 6 ಇದು ಸಹಗುಣಕ 2 ಹಾಗೆ ಇಡೋಣ ಅದೇ ರೀತಿ ಈ root 3 ಲಿಂದ 2 root 6 ಗೆ ಗುಣಿಸಿದಾಗ root 3 into root 6 root 18 ಆಗುತ್ತೆ ಇದು 2 ಹಾಗೆ ಇಡೋಣ 2 root 18 ಹೋಲ್ಡ್ ಮಾಡಿ ಇಲ್ಲಿ ಗಮನಿಸಿ ವಿದ್ಯಾರ್ಥಿಗಳೇ 2 root 2 plus 2 root 6 into 2 root 2 minus 2 root 6 ಈ ಎರಡು ಬ್ರಾಕೆಟ್ ನಲ್ಲಿ ಇರತಕ್ಕಂತ ಪದಗಳು ಸೇಮ್ ಇವೆ ಆದರೆ ಇಲ್ಲಿ ಪ್ಲಸ್ ಇದೆ ಇಲ್ಲಿ ಮೈನಸ್ ಇದೆ ಇದನ್ನು ನೋಡಿದಾಗ ನಮಗೆ ನೆನಪಿಗೆ ಬರುವುದು ಒಂದು ಸೂತ್ರ a plus b into a minus b ಇದು ಯಾವ ರೂಪದಲ್ಲಿದೆ a plus b into a minus ರೂಪದ a minus b ರೂಪದಲ್ಲಿದೆ a plus b into a minus b ಅಂದ್ರೆ a square minus b square a plus b into a minus b equal to a square minus b square ಇಲ್ಲಿ a ಅಂದ್ರೆ 2 root 2 ಇದು a ಬೆಲೆ b ಬೆಲೆ 2 root 6 a plus b into a minus b equal to a square minus b square ಈಗ ಈ ಒಂದು ರೂಪದಲ್ಲಿ ಇದನ್ನು ತೆಗೆದುಕೊಂಡಾಗ ಇಲ್ಲಿ a ಜಾಗದಲ್ಲಿ 2 root 2 ಇದೆ ಎ ಸ್ಕ್ವೇರ್ ಮಾಡಿದಾಗ ಟೂ ರೂಟ್ ಟು ಹೋಲ್ ಸ್ಕ್ವೇರ್ ಆಗುತ್ತೆ ಮೈನಸ್ ಇಲ್ಲಿ ಮೈನಸ್ ಇದೆ ನೋಡ್ರಿ ಮೈನಸ್ ಇಲ್ಲಿ ಬಿ ಬಿ ಅಂದ್ರೆ ಟೂ ರೂಟ್ ಸಿಕ್ಸ್ ಬಿ ಸ್ಕ್ವೇರ್ ಅಂದ್ರೆ ಟೂ ರೂಟ್ ಸಿಕ್ಸ್ ಹೋಲ್ ಸ್ಕ್ವೇರ್ ಟೂ ಇಂಟು ರೂಟ್ ಸಿಕ್ಸ್ ಹೋಲ್ ಸ್ಕ್ವೇರ್ ಆಗುತ್ತೆ ಈಗ ಮುಂದಿನ ಅಂತ ಈ ಟೂ ರೂಟ್ ಸಿಕ್ಸ್ ಅನ್ನ ಹಾಗೆ ಇಡೋಣ ಮೈನಸ್ ಟೂ ಇಂಟು ಈ ರೂಟ್ ಏಯ್ಟೀನ್ ಅನ್ನ ಇದನ್ನ ಸ್ಪ್ಲಿಟ್ ಮಾಡ್ಕೊಂಡು ಹೊಡೆದುಕೊಳ್ಳೋಣ ಈ 18 ಅನ್ನ ಒಂದು ವರ್ಗ ಸಂಖ್ಯೆ ಮತ್ತು ಒಂದು ವರ್ಗವಲ್ಲ ಸಂಖ್ಯೆವಾಗಿ ಹೊಡ್ಕೊಂಡಾಗ ಅದು 9 ಇಂಟು 2 ಆಗುತ್ತೆ 9 ಎರಡು 18 ಹದಿನೆಂಟರಲ್ಲಿ ಇರ್ತಕ್ಕಂಥ ವರ್ಗ ಸಂಖ್ಯೆ ಯಾವುದು ಒಂಬತ್ತು ಒಂಬತ್ತೆರಡೇ ಹದಿನೆಂಟು ಹೋಲ್ ಡಿವೈಡ್ ಬೈ ಇಲ್ಲಿ ನೀವು ಗಮನಿಸಬಹುದು ಟೂ ರೂಟ್ ಟೂ ಹೋಲ್ ಸ್ಕ್ವೇರ್ ಇದೆ ಇದನ್ನು ಬಿಡಿಸ್ಕೊಳ್ಳೋಣ ಎರಡರ ವರ್ಗ ನಾಲ್ಕಾಗುತ್ತದೆ ಇಲ್ಲಿ ಸ್ಕ್ವೇರ್ ಸ್ಕ್ವಾಡ್ ಕ್ಯಾನ್ಸಲ್ ಟೂ ಅಂದರೆ ಟೂ ರೂಟ್ ಟೂ ಹೋಲ್ ಸ್ಕ್ವೇರ್ ಬಿಡಿಸಿದಾಗ 4 ಇಂಟು 2 ಬರುತ್ತೆ ಹೇಗೆ ಎರಡರ ವರ್ಗ ನಾಲ್ಕು ರೂಟ್ ಟೂ ಹೋಲ್ ಸ್ಕ್ವೇರ್ ಮಾಡಿದಾಗ ಸ್ಕ್ವೇರ್ ಸ್ಕ್ವಾಡ್ ಕ್ಯಾನ್ಸಲ್ ಆಗುತ್ತೆ ಟೂ ಬರುತ್ತೆ ನಾಲ್ಕೆರಡೆ 8 ಓಕೆ ಮೈನಸ್ ಈಗ 2 ಇಂಟು ರೂಟ್ ಸಿಕ್ಸ್ ಹೋಲ್ ಸ್ಕ್ವೇರ್ ಇದನ್ನು ಬಿಡಿಸಿದಾಗ 2 ಸ್ಕ್ವೇರ್ ಅಂದರೆ ಎರಡರ ವರ್ಗ ನಾಲ್ಕಾಗುತ್ತದೆ ಇಂಟು ರೂಟ್ ಸಿಕ್ಸ್ ಹೋಲ್ ಸ್ಕ್ವೇರ್ ಮಾಡಿದಾಗ ಸ್ಕ್ವೇರ್ ಸ್ಪಾಟ್ ಕ್ಯಾನ್ಸಲ್ ಆಗಿ 6 ಬರುತ್ತದೆ ಅಂದರೆ 2 ಇಂಟು ರೂಟ್ ಸಿಕ್ಸ್ ಹೋಲ್ ಸ್ಕ್ವೇರ್ ಬಿಡಿಸಿದಾಗ 4 ಇಂಟು 6 ಬರುತ್ತೆ ಹೇಗೆ 2 ಸ್ಕ್ವೇರ್ 4 ರೂಟ್ ಸಿಕ್ಸ್ ಹೋಲ್ ಸ್ಕ್ವೇರ್ ಸ್ಕ್ವೇರ್ ಸ್ಪಾಟ್ ಕ್ಯಾನ್ಸಲ್ 6 ನಾಲ್ಕಾರಲೆ 24 ಓಕೆ ಅದೇ ಬೆಲೆ ಅಂದರೆ 2 ಇಂಟು ರೂಟ್ 2 ಹೋಲ್ ಸ್ಕ್ವೇರ್ ಬಿಡಿಸಿದಾಗ 8 ಆಗುತ್ತದೆ
2 into root 6 whole square ಬಿಡಿಸಿದಾಗ 24 ಬರುತ್ತೆ ಹೇಗೆ ಅನ್ನೋದನ್ನ ಇಲ್ಲಿ ನೋಡಿದ್ದೀರಿ ನೀವು ಈಗ ಮುಂದಿನ ಹಂತವನ್ನ ಗಮನಿಸಿ ವಿದ್ಯಾರ್ಥಿಗಳೇ ಈ ಇಲ್ಲಿ ಈ 2 root 6 ಅನ್ನ ಹಾಗೆ ಬರೆದಿಟ್ಕೋಣ ಮೈನಸ್ 9 ರ ವರ್ಗಮೂಲ 3 3 ಮೂರಲೇ 9 ಆಗುತ್ತೆ 9 ಹೊರಗಡೆ ಬಂದಾಗ ಏನಾಗುತ್ತೆ 3 ಆಗುತ್ತೆ ಅದರ ವರ್ಗಮೂಲ 3 3 ಇಳೆ 6 ಅಂದ್ರೆ 6 root 2 ಇನ್ನೊಮ್ಮೆ ನೋಡಿ ಇಲ್ಲಿ 2 into root 9 into 2 ಇದೆ 9 ರ ವರ್ಗಮೂಲ 3 3 ಇಳೆ 6 6 ಇದು root 2 ಹಾಗೆ ಇಡೋಣ ಕೆಳಗಡೆ 8 ರಲ್ಲಿ 24 ಕಳೆದಾಗ -16 ಬರುತ್ತದೆ 8 ರಲ್ಲಿ 24 ಕಳೆದಾಗ -16 ಅಂದ್ರೆ ಸಣ್ಣ ಸಂಖ್ಯೆದಲ್ಲಿ ದೊಡ್ಡ ಸಂಖ್ಯೆ ಕಳೆದಾಗ ಮೈನಸ್ ಬರುತ್ತದೆ ಇಲ್ಲಿ 2 ಕಾಮನ್ ತಗೋಣ 2 ಕಾಮನ್ ತಗದಾಗ ಏನು ಬರುತ್ತೆ ನೋಡಿ ಇಲ್ಲಿ 2 ಕಾಮನ್ ತಗದಾಗ ಅಂದ್ರೆ 2 ಅನ್ನು ಬಿಡ್ರಿ ಏನು ಉಳಿತೀರಿ root 6 minus 6 ರಲ್ಲಿ 2 ಕಾಮನ್ ತಗದಾಗ 2 3 6 ಆಗುತ್ತೆ 3 root 2 whole divided by -16 ಈಗ ಮುಂದಿನ ಹಂತ 2 ಅಂದ್ರೆ 2 2 8 ಲೇ 16 ಇಲ್ಲಿ ಛೇದ ಹೋಗುತ್ತೆ 2 ಅಂದ್ರೆ 2 2 8 ಲೇ 16 equal to ಏನು ಉಳಿತು root 6 minus root 3 into 2 sorry root 6 minus 3 into root 2 by minus 8. ವಿದ್ಯಾರ್ಥಿಗಳೆ ನಿಮಗೆ ಒಂದು ವಿಷಯ ಗೊತ್ತಿರಲಿ ಛೇದ ಯಾವಾಗಲೂ ಧನ ಪೂರ್ಣಾಂಕ ಇರಬೇಕು ಆದರೆ ಇಲ್ಲಿ ಋಣ ಪೂರ್ಣಾಂಕ ಇದೆ ಆದ್ದರಿಂದ ಇಲ್ಲಿ ಪ್ರತಿ ಪದವನ್ನು ಮೈನಸ್ ನಿಂದ ಗುಣಿಸೋಣ ಹಾಗೆ ಏನಾಗುತ್ತದೆ ಇದು ಪ್ಲಸ್ ರೂಟ್ 6 ಇದೆ ಇದು ಮೈನಸ್ ರೂಟ್ 6 ಆಗುತ್ತೆ ಇದು ಮೈನಸ್ 3 ರೂಟ್ 2 ಇದೆ ಇದು ಪ್ಲಸ್ 3 ರೂಟ್ 2 ಆಗುತ್ತೆ ಇದು ಮೈನಸ್ 8 ಇದೆ ಪ್ಲಸ್ 8 ಆಗುತ್ತೆ ಯಾಕಂದ್ರೆ ಛೇದ ಯಾವಾಗಲೂ ಧನ ಪೂರ್ಣಾಂಕ ಇರಬೇಕು ಆದರೆ ಇಲ್ಲಿ ಋಣ ಪೂರ್ಣಾಂಕ ಇರುವುದರಿಂದ ಪ್ರತಿ ಪದವನ್ನು ನಾವು ಮೈನಸ್ ಲಿಂದ ಗುಣಿಸಿದ್ವಿ ಆಗ ಪ್ಲಸ್ ಇದ್ದು ಮೈನಸ್ ಆಯ್ತು ಮೈನಸ್ ಇದ್ದು ಪ್ಲಸ್ ಆಯ್ತು ವಿದ್ಯಾರ್ಥಿಗಳು ಇದನ್ನ ಆದರ್ಶ ರೂಪದಲ್ಲಿ ಬರ್ತಾಗ ಅಂದ್ರೆ 3 root 2 ಧನ ಪೂರ್ಣಾಂಕ ಇರುತ್ತೆ ಮೊದಲಿಗೆ ತೆಗೆದುಕೊಳ್ಳೋಣ 3 root 2 minus root 6 by 8 ಇದನ್ನ ಮೊದಲಿಗೆ ಬರೆದುಕೊಳ್ಳೋಣ 3 root 2 ಆಮೇಲೆ minus root 6 by 8 ವಿದ್ಯಾರ್ಥಿಗಳೇ ಇಲ್ಲಿವರೆಗೆ ಈ ವಿಡಿಯೋನ ನೋಡಿದಕ್ಕಾಗಿ ತಮಗೆ ಧನ್ಯವಾದಗಳು ಇದನ್ನ ಮತ್ತೆ ಪುನಃ ಪುನಃ ನೋಡಿ ನೋಟ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಫ್ರೆಂಡ್ಸ್ ಗೆ ಶೇರ್ ಮಾಡಿ ಅವರಿಗೂ ಸಬ್ಸ್ಕ್ರೈಬ್ ಆಗಲು ಹೇಳಿ ಧನ್ಯವಾದಗಳು